ಸಿನಿಮಾಗೋಸ್ಕರ ಸೊ ಫ್ಲೈಟ್ ಬುಕ್ ಮಾಡಿ ಸರ್ ಅಲ್ಲಿ ಒಂದು ಶೂಟ್ ಮಾಡಿದ್ರು. ಒಂದು ನಿಜವಾಗ ನನಗೆ ನರ್ವಸ್ ಆಗ್ತಾ ಇತ್ತು ಆ ಟೈಮಲ್ಲಿ, ಹೆಂಗಪ್ಪ ಇಷ್ಟು ದೊಡ್ಡ ಕೆಲಸ ಮಾಡಿ ಸರ್ ಜೊತೆ ಅಂತ ಹೇಳಿ. ವಿನೋದ್ ಸರ್ ಇದ್ರು, ಮೇಡಮ್ ಇದ್ರು ಅವ್ರು ಅವ್ರ ಜೊತೆ. ಸೊ ತುಂಬಾನೇ ಖುಷಿ ಆಯ್ತು ಅವ್ರ ಜೊತೆ ಮಾಡ್ಬೇಕಾದ್ರೆ. ಸರ್ ಜೊತೆ ಒಂದು ಅದ್ಭುತ ಪಾತ್ರ ಮಾತ್ರ ಏನಂದ್ರೆ, ಫಸ್ಟ್ ಹೋಗಿದ ತಕ್ಷಣ ಪೊಲೀಸ್ ಸ್ಟೇಷನ್ ಸೀನು ನನಗೆಲ್ಲ ತೋರ್ ಮನೆ ಬಂದಂಗ ಆಯ್ತು ಅಂತ ಅನಿಸ್ತು. ಸರ್ ಏ ಬಾರ್ಸಿದ್ರು, ವಾಹ್ ಸೂಪರ್ ಸೀನು ಅಂತ. ಆದ್ರೆ ಅವ್ರು ಕೇಳ್ತಾ ಇದ್ರು ಏನು ಒಂದು ಕ್ಯಾರೆಕ್ಟರ್ ಏನಪ್ಪ ಅಂದ್ರೆ, ಆಲ್ರೆಡಿ ಒಂದು ಹುಡುಗಿ ಪಳಾಯಿಸ್ಕೊಂಡ್ ಬಂದ್ಬಿಟ್ಟಿ ಪೊಲೀಸ್ ಸ್ಟೇಷನ್ ಕೂರಿಸಿರ್ತಾರೆ. ಬಹಳ ಅದ್ಭುತ ಕ್ಯಾರೆಕ್ಟರ್, ಸಖತ್ತವಾಗಿ ಇಂಟರ್ವ್ಯೂ ಮಾಡ್ತಿದ್ರು. ಓ ನಿಮ್ಮ ಹೆಸರೇನು ಸರ್, ಏನ್ ಸರ್ ಇದು ನೀವು ನಮ್ಮ ಕರ್ಕೊಂಡ್ಬಿಟ್ಟು ಕೂರಿಸ್ಬಿಟ್ಟು ನೀವು ಇಂಟರ್ವ್ಯೂ ತರ ಮಾಡ್ತಿದ್ರು ಅಂತ ಹೇಳಿ ರಪ್ಪ ಅಂತ ನೋಡಿದ್ರು. ಕೊನೆ ಸೀನ್ ಅಲ್ಲಿ ಗ್ಲಾಸ್ ಪುಡಿ ಪುಡಿ ಆಗೋಯ್ತು. ಅದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಒಂದು ದೊಡ್ಡ ಬ್ಯಾನಲ್ಲಿ ಒಂದು ಒಳ್ಳೆ ಅದ್ಭುತವಾದ ಕ್ಯಾರೆಕ್ಟರ್ ನೋಡಿದ ತಕ್ಷಣ ಎಲ್ಲ ರಿಜಿಸ್ಟರ್ ಮಾಡ್ತಾರೆ. ಒಂದು ಕ್ಯಾರೆಕ್ಟರ್ ಕಾಮಿಡಿ ಕ್ಯಾರೆಕ್ಟರ್ ರವಿ ಸರ್ಗೆ ತುಂಬಾನೇ ಚರುಣೆ ಆಗಿರ್ತೀನಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಬಹಳನೇ ಖುಷಿ ಆಗಿದೆ ಸರ್ ಅದು ವರ್ಕ್ ಮಾಡೋದಕ್ಕೆ. ಒಂದು ಎಲ್ಲರ ಒಂದು ಸಹಕಾರ ಪ್ರೀತಿ ತುಂಬಾ ಚೆನ್ನಾಗಿ ಕೇರ್ ಮಾಡಿದ್ರು, ಅದೊಂದು ಅನಿಸ್ತಾ ಇತ್ತು ಒಬ್ಬ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾರ ಅಂತ ಹೇಳಿ. ಇವಾಗ ಕೇರ್ ಮಾಡೋದಕ್ಕೆ ಒಬ್ಬ ಕಲಾವಿದ ಪುಟ್ಟ ಕಲಾವಿದನಿಗೆ ಕೇರ್ ಮಾಡೋದಕ್ಕೆ ಥ್ಯಾಂಕ್ ಯು ಸೋ ಮಚ್. ಇವಾಗ ವೇದಿಕೆ ಕಲ್ಪಿಸ್ಕೊಡೋದಕ್ಕೆ ಎಲ್ಲರಿಗೂ ತುಂಬಾ ಧನ್ಯವಾದಗಳು. ನಾವು ಒಟ್ಟಿಗೆ ಕೆಲಸ ಮಾಡಿದ ಸಮಯ, ಅದರಲ್ಲಿ ಪಾಲ್ಗೊಂಡಂತ ಅವರ ವ್ಯಕ್ತಿಗಳು, ಇವ್ರ ಬಗ್ಗೆ ಮಾತು ಆಡ್ಬೋದೇನೋ. ನಾನಂತೂ ಹಪಾಪಿ ಬೀಳ್ತಾ ಇರ್ತೀನಿ ಒಳ್ಳೆ ಪಾತ್ರಗಳಿಗೆ. ಆ ಥರದ್ದೇ ಒಂದು ಅವಕಾಶ ಸಿಕ್ಕಿದ್ರು ನನಗೆ ಈ ಸಿನಿಮಾದಲ್ಲಿ. ಬಹಳ ವಿಚಿತ್ರವಾದಂತಹ ಒಂದು ಪಾತ್ರ, ಬಹಳ ನಾನು ಈ ಥರದ ಒಂದು ಪಾತ್ರ ಇದುವರೆಗೆ ಮಾಡಲಿಲ್ಲ, ಹ್ಯಾಂಡಲ್ ಮಾಡಲಿಲ್ಲ. ಅದು ಆಚೆ ಬಂದಾಗ ನಿಮ್ಮ ಗಮನಕ್ಕೆ ಬರುತ್ತೆ. ಬಹಳ ಖುಷಿ ಆಯಿತು, ಯಾಕಂತಂದರೆ ನಮ್ಮ ರವಿ ಗೌಡ ಸರ್ ಅವರು ಮತ್ತು ವಿಜಯ್ ಅವರು ಏನಿದ್ದಾರೆ, ಬಹಳ ಅದು ಯಾರು ನನ್ನನ್ನು ಸಜೆಸ್ಟ್ ಮಾಡಿದ್ರು, ಅದು ಹೇಗೆ ಬಂತು, ಅದರ ಮೂಲಕ ನಾನು ಹೋಗೋದಿಲ್ಲ. ಬಟ್ ನಾನಂತೂ ಖುಷಿ ಪಟ್ಟಿದ್ದೀನಿ. ಭಾಳ ಚೆನ್ನಾಗಿರುವಂಥ ಒಂದು ಪಾತ್ರ, ಭಾಳ ವಿಭಿನ್ನವಾದ ಪಾತ್ರ. ನಾನು ಮಾಡಿದ್ದೆಲ್ಲೂ ಎಷ್ಟೋ ಸಮಯ ತುಂಬ ಚೆನ್ನಾಗಿದೆ, ಛಲ ಬಾವುಂಡಿ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡೋರು ಖುಷಿ ಆಗೋದು. ಆಮೇಲೆ ನನಗೆ ಯಾವಾಗ ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂತ ನನಗೆ ಅನಿಸ್ತಿತ್ತು. ಆ ಸಮಯದಲ್ಲಿ ಇಲ್ಲ ಸರ್, ಇದು ಬೇರೆ ಥರ ಮಾಡಿ ಅನ್ನೋರು. ಹಾಗಾಗಿ ಮುಕ್ಕಾಲು ಪಾಲು ನನಗೆ ಖುಷಿ ಕೊಟ್ಟಿದೆ. ಕೆಲವೊಮ್ಮೆ ನಾನು ಭಾಳ ಇದು ಸರಿಯಾಗಿದೆ ಅಂತಂದಾಗ ಅವರು ನನ್ನನ್ನು ಕರೆಕ್ಟ್ ಮಾಡಿದ್ದಾರೆ. ಒಟ್ಟಾರೆ ಒಂದು ಟೀಮ್ ಆಗಿ ಭಾಳ ಅದ್ಭುತವಾದಂಥ ಕೆಲಸ ಆಗಿದೆ. ಇನ್ನೊಂದು ನನಗೆ ಭಾಳ ಖುಷಿ ಆಗೋದು ಅಂತಂದರೆ, ನಮ್ಮ ಚಾಲೆಂಜಿಂಗ್ ಅವರ ಸಿನಿಮಾಗಳಲ್ಲಿ ಸಾಮಾನ್ಯ ನಮ್ಮ ಪಾತ್ರ ಇದ್ದೇ ಇರ್ತದೆ, ಮಾಡ್ತಾ ಇರ್ತೀವಿ. ನನಗೂ ಈ ಸಿನಿಮಾದಲ್ಲಿ ಒಂದು ಕಾಮನ್ ಫ್ಯಾಕ್ಟರ್ ಅಂತಂದರೆ, ವಿನೋದ್ ಪ್ರಭಾಕರ್ ಜಿಗೂ ನನಗೂ ಚಾಲೆಂಜಿಂಗ್ ಅವರು ಒಂದು ಮುಖ್ಯವಾದ ಕಾರಣ. ಅವರು ಅವರಿಗೆ ಅವರಿಂದ ಇನ್ಫ್ಲುಯೆನ್ಸ್ ಆಗಿದೆಯೋ ಅಥವಾ ಏನೋ ಗೊತ್ತಿಲ್ಲ, ನಾನು ಅವ್ರನ್ನ ಎಷ್ಟು ಇಷ್ಟಪಡ್ತೀನೋ ಅಷ್ಟೇ ಅವರು ಇಷ್ಟಪಡ್ತಾರೆ ಚಾಲೆಂಜಿಂಗ್ ಅವ್ರನ್ನ. ಹಾಗಾಗಿ ಅದೊಂದು ಕಾಮನ್ ಫ್ಯಾಕ್ಟ್ರು. ಭಾಳ ಖುಷಿ ಆಗ್ತದೆ ಎಲ್ಲೋ ಕಡೆ, ಅದು ಯಾವ ಸಿನಿಮಾ ಮಾಡ್ತಿದ್ದೀವಿ, ಯಾವ ಪಾತ್ರಗಳು ಮಾಡ್ತಿದ್ದೀವಿ ಅನ್ಸಲ್ಲ, ಅಷ್ಟು ಪ್ರೀತಿ ಚಾಲೆಂಜಿಂಗ್ ಕೊಡ್ತಾ ಇರ್ತಾರೆ ನಾವು ಅವರ ಎಲ್ಲ ಚಿತ್ರದಲ್ಲೂ. ಹಾಗೆ ಅದೇ ರೀತಿ ಅದೇ ದಾರಿಯಲ್ಲಿ ಬೆಳೀತಾ ಇರುವಂತಹ ವಿನೋದ್ ಪ್ರಭಾಕರ್ ಜಿ. ಇನ್ನೂ ಒಂದು ಆಡೆಡ್ ಅಡ್ವಾಂಟೇಜ್ ಏನಪ್ಪ ಅಂತಂದ್ರೆ, ನಮ್ಮ ತಂದೆಯವರು ಅವರಿಬ್ಬರು ತಂದೆ ಅವ್ರ ಜೊತೆ ಕೆಲಸ ಮಾಡಿದಂಥವ್ರು. ಸೊ ಆ ಒಂದು ಬಹಳ ಬಹಳ ಖುಷಿ ಕೊಡ್ತದೆ. ನಾನು ಅವ್ರನ್ನ ಪುಟಾಣಿ ಆಗಿದ್ದಾಗ ನೋಡಿದ್ದೆ, ತೂರಿ ಶ್ರೀನಿವಾಸ ಅಂಕಲ್ ಅವ್ರನ್ನ, ಪ್ರಭಾಕರ್ ಸರ್ ಅವ್ರನ್ನ, ಅವ್ರನ್ನ ಹೋಗಿ ಯಾವಾಗಾದ್ರೂ ನನಗೆ ಕರ್ಕೊಂಡೋಗ್ರು, ಜಾಸ್ತಿ ಕರ್ಕೊಂಡೋಗ್ತಿರ್ಲಿಲ್ಲ. ಆ ಸಮಯದಲ್ಲಿ ಇಬ್ಬರು ಮಹಾನ್ ದಿಗ್ಗಜರನ್ನ ನೋಡ್ತಿದ್ದೆ, ಬೇರೆ ಕಣ್ಣಿಂದ ನೋಡ್ತಿದ್ದೆ. ಬಹಳ ಖುಷಿ ಆಗೋದು. ಇನ್ಫ್ಲುಯೆನ್ಸ್ ಆಗಿದ್ದೀನೋ ಗೊತ್ತಿಲ್ಲ, ಕೆಲವು ಪಾತ್ರಗಳಲ್ಲಿ ಸರ್ ಶುಣಿ ಸರ್ ತರ ಕಾಣ್ತೀರಾ ಅಥವಾ ಹಂಗ ಅಭಿನಯಿಸಿದ ಅಂತೆ, ಬಹಳ ಖುಷಿ ಆಗ್ತದೆ. ಹಂಗೆ ಈ ಎಲ್ಲ ಯಾರೋ ಒಬ್ಬರಂತಲ್ಲ, ಎಲ್ಲ ಈ ಮಹನೀಯರನ್ನ ನೋಡಿ ನಾವು ನಮ್ಗೇನೇನ ಅವರಿಂದ ಪಡ್ಕೊಳಕ್ ಸಾಧ್ಯ ಆಗಿದೆಯೋ ಬಾಲ್ಯದಿಂದ ಅದು ಪಡ್ಕೊಂಡಿದೀವಿ, ಮಾಡ್ತಾ ಇದ್ವಿ. ಒಟ್ಟಾರೆ ಬಹಳ ಖುಷಿ ಕೊಟ್ಟಂತ ಚಿತ್ರ, ಬಹಳ ಅದ್ಭುತವಾದಂತ ಒಂದು ಟೀಮು. ಇದಕ್ಕೆ ಒಳ್ಳೇದಾಗಲಿ, ಇವತ್ತು ಟೀಸರ್ ಲಾಂಚ್ ಆಗ್ತಿದೆ, ದೇವರಲ್ಲಿ ಕೇಳ್ಕೊತೀನಿ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಥ್ಯಾಂಕ್ ಯು.